ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಭೂ ಸುಧಾರಣೆ ಕಾಯಿದೆ, ಕಾರ್ಮಿಕ ಕಾಯಿದೆ, ಎಪಿಎಂಸಿ ಕಾಯಿದೆ ರದ್ದುಗೊಳಿಸಬೇಕೆಂದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕರ ಪುತ್ರರಾದ ಡಾಕ್ಟರ್ ಸಂಜು ಪಾಟೀಲ್ ನಾಯಕತ್ವದಲ್ಲಿ ಕನ್ನಡ ಪರ ಸಂಘಟನೆಗಳು ಹಾಗೂ ಪ್ರಗತಿಪರ ರೈತರು, ತಾಲೂಕಿನ ಎಲ್ಲ ರೈತರು ಸೇರಿ ಪ್ರತಿಭಟನೆ ನಡೆಸಿದರು. ರಾಜೇಂದ್ರ ಪಾಟೀಲ್, ಜಿಲ್ಲಾ ಪಂಚಾಯತ್ ಸದಸ್ಯರು ಮಹದೇವ್ ಗೌಡ್ರು ಕರುಟಿ, ಪಪ್ಪು ಪಾಟೀಲ್, ಸಿದ್ಧಾರ್ಥ ಬಸರಿಗಿಡ, ಕರವೇ ಅಧ್ಯಕ್ಷರು ರಾಜು ಉಕ್ಕಲಿ, ಶಿವಾನಂದ ಸಕ್ಕರಗಿ, ಚಂದ್ರಶೇಖರ್ ಕರಜಗಿ, ರವಿ ನಂದಶೆಟ್ಟಿ, ರಾಜು ಬಳದಾಳ್, ರಮೇಶ್ ಹೂಗಾರ್ ಹಾಗೂ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶರಣು ಕುಂಬಾರ್, ಎಲ್ಲ ರೈತರು, ಹೋರಾಟಗಾರರು ಉಪಸ್ಥಿತರಿದ್ದರು. ಕೈ ಎತ್ಕೊಂಡಿದ್ದಾರೆ, ಭೂ ಸುಧಾರಣೆಯನ್ನು ಕಾಯ್ದೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ರೈತರು ಅಷ್ಟೇ ಭೂಮಿ ಖರೀದಿ ಮಾಡಲಿಕ್ಕೆ ಒಂದು ಅವಕಾಶ ಇತ್ತು. ಇವತ್ತು ಪ್ರತಿಯೊಬ್ಬರು, ಇವತ್ತು ಆಫೀಸರ್ ಇರ್ಬೋದು, ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ ಇರ್ಬೋದು, ಬಂಡವಾಳ ಶಾಹಿಗಳು ಇರ್ಬೋದು, ಮಲ್ಟಿನ್ಯಾಷನಲ್ ಕಂಪ್ನಿಗಳು ಇರ್ಬೋದು, ಯಾರು ಬೇಕಾದರೂ ಕೂಡ ಇವತ್ತು ರೈತರ ಹೊಲಗಳನ್ನು ನೇರವಾಗಿ ಖರೀದಿ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ರೈತರು ಸಾಕಷ್ಟು ತೊಂದರೆಗಳಿದ್ದಾರೆ. ಪ್ರಕೃತಿ ಹಾನಿ, ಒಂದು ಹಾನಿ ಒಳಗಾಗಿ ಸಾಕಷ್ಟು ತೊಂದರೆಯಲ್ಲಿ ಇರ್ತಾರೆ. ಹೇಗೋ ಒಂದು ಜೀವನ ಮಾಡ್ತಿರ್ತಾರೆ ಬೆಳೆದು. ಆದರೆ ಇವತ್ತೊಂದು ಹೆಚ್ಚಿನ ಆಸೆ, ಅವರಿಗೆ ಏನೋ ಕಷ್ಟಗಳು ಇರ್ತವೆ, ಮಕ್ಕಳ ಮದುವೆ ಇರ್ತವೆ, ಏನೇನೋ ವೈದ್ಯಕೀಯ ಸೌಲಭ್ಯ ಇರ್ತದೆ, ಅದಕ್ಕೊಂದು ಯಾವುದೋ ಒಂದು ರೀತಿಯಿಂದ ಸಂಕಷ್ಟದಲ್ಲಿ ಇರ್ತಾರೆ. ಅಂಥವ್ರು ಇಂಥದ್ದು ಮಲ್ಟಿನ್ಯಾಷನಲ್ ಕಂಪ್ನಿಗಳು ಬಂದು ಇವತ್ತು ರೈತರ ಹೊಲಗಳನ್ನು ಖರೀದಿ ಮಾಡೋ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ರೈತರು ಬೀದಿಪಾಲಾಗ್ತಾರೆ. ಅಂದರೆ ಇವಾಗ ಮುಂದಿನ ದಿನಗಳಂತೂ ಒಂದು ಭಾಳ ಕಷ್ಟದ ದಿನಗಳು ಇದ್ದಾವೆ. ನಮ್ಮ ದೇಶನೇ ಅವ್ರ ಬಂಡವಾಳ, ಇವತ್ತು ರಿಲಯನ್ಸ್ ಅಂತ ಕಂಪ್ನಿ ನೋಡ್ರಿ, ಇವತ್ತು ದಿರುಬಾ ಎಂಬಾಮಿನಿ ಹಾಕಿಕೊಂಡಂಥ ಒಂದು ಕಂಪ್ನಿ ಏನಿದೆ, ಇವತ್ತು ಮುಖೇಶ್ ಅಂಬಾನಿ ಅವರು ಎಲ್ಲ ಸೆಕ್ಟರಲ್ಲಿ ಪ್ರತಿಯೊಂದು ಕಿರಾಣಿ ಹಿಡ್ಕೊಂಡು, ಸೂಜಿ ಹಿಡ್ಕೊಂಡು, ವಿಮಾನ ತರವರೆಗೆ ಎಲ್ಲದರಲ್ಲಿ ಅವ್ರದ್ದೇ ಸಹಭಾಗಿತ್ವ ಇದೆ, ಪ್ರತಿಯೊಂದರಲ್ಲಿ ಅವ್ರದ್ದೇ ಇದೆ. ಇವತ್ತು ಸಣ್ಣ ಸಣ್ಣ ವ್ಯಾಪಾರಿಗಳು ಬೀದಿಗೆ ಬರೋಂಥ ಪರಿಸ್ಥಿತಿ ಮಾಡಿಟ್ಟಿದ್ದಾರೆ. ಅದಕ್ಕಾಗಿ ಇವತ್ತು ಎಲ್ಲರೂ ಭಾರಿ ಬೆಂಬಲ ಇರ್ತಾ ಇದೆ. BJP ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಬಡವರ ವಿರೋಧಿ ಏನು ಸರ್ಕಾರ ಇದೆ, ಇದನ್ನು ಕಿತ್ತೊಗಿಬೇಕು. ಇದರ ವಿರುದ್ಧ ದೊಡ್ಡ ಹೋರಾಟ, ಇನ್ನೂ ಇಂಥ ಕಾರ್ಯಕ್ರಮಗಳು ಸಾಕಷ್ಟು ಕಾರ್ಯಕ್ರಮ ಆಗಿ ಈ ಭ್ರಷ್ಟ BJP ಸರ್ಕಾರ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಕಿತ್ತೊಗಿಬೇಕನ್ನು ಈ ಸಂದರ್ಭದಲ್ಲಿ ಹೇಳ್ಕೊಳ್ಳುತ್ತಾ, ಮತ್ತು ಈ ಬಂದ್ಗೆ ಯಶಸ್ವಿ ಆಗಲಿ ಕಾರ್ಯಕರ್ತ ತಮ್ಮೆಲ್ಲರ ಸಂಘಟನೆಗಳ ವಿಶೇಷವಾಗಿ ಮಹಿಳೆಯರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತಾ, ನನಗೂ ಮಾತಾಡೋ ಅವಕಾಶ ಮಾಡ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸಿ ಜಯ ಹೇಳ್ತೇನೆ.